ಕೂಡ ಚರ್ಚೆ ಮಾಡಿದ್ದಾರೆ ಡೆಲ್ಲಿನಲ್ಲಿ. ಆ ನಾಲ್ಕು ಜನ ಹೊರತುಪಡಿಸಿ ಯಾರು ಮಾತಾಡಿದ್ರು ಅದಕ್ಕೆ ಬೆಲೆ ಇಲ್ಲ. ಅಂಡ್ ಇಟ್ ಇಸ್ ಹೈಕಮಾಂಡ್ ಹೇಳಬೇಕಲ್ಲ, ಹೈಕಮಾಂಡ್ ನಾಳೆ ನೀವೇ ಮುಖ್ಯಮಂತ್ರಿ ಆದ್ರೆ ನಾನು ಎಸ್ ಅಂತ. ಯಾರ್ ಆಲ್ಸೋ ರೆಡಿ? ರಾಜ್ಯದಲ್ಲೂ ಸಹ ಬದಲಾವಣೆ ಆಗ್ತದೆ, ಇದು ಚೇಂಜ್ ಸರ್ಕಾರವನ್ನು ಚೇಂಜ್ ಮಾಡುತ್ತೆ. ಯಾರು ಹೇಳ್ತಾ ಇರೋದು? ಬಿಜೆಪಿ ಅವ್ರ ಪಕ್ಷದಲ್ಲಿ ನೋಡ್ಕೊಳ್ತೀವಿ. ವೈ ಆರ್ ದೇ ವರಿಡ್ ಅಬೌಟ್ ಅಸ್? ಪಾಪ ನಿನ್ನೆ ಯಡಿಯೂರಪ್ಪ ಅವರು ಬಹಳ ದೊಡ್ಡ ಪ್ರೆಸ್ ಕಾನ್ಫರೆನ್ಸ್ ಮಾಡಿದ್ರು, ಇದೇ ಏರ್ ಧನಿ ಇದೇ ಗಟ್ಟಿ ಧನಿನಲ್ಲಿ ಅಲ್ಲಿ ಮೇಲೆ ಖರ್ಚಿಸಿದ್ರೆ ಒಂದು ವಿಪಕ್ಷ ನಾಯಕರನ್ನ ಸಿಗ್ತಿದ್ರು. ಹೌದಾ ಇಲ್ಲ? ಇಷ್ಟು ಏರ್ ಧನಿನಲ್ಲಿ ಕಾಂಗ್ರೆಸ್ ಅವರು ಬಗ್ಗೆ ಮಾತಾಡೋದ್ರಿಂದ ಪ್ರಯೋಜನ ಇಲ್ಲ. ಈ ಏರ್ ಧನಿ ಅಲ್ಲಿ ತೋರಿಸಿ, ಎಲ್ಲಿ ತೋರಿಸ್ಬೇಕು ಅಲ್ಲಿ ತೋರಿಸ್ಲಿ. ಬಿಜೆಪಿ ಅವರು ಅಲ್ಲಿ ಹೋಗಿ ಗರ್ಜಿಸ್ರಿ. ಕೇಂದ್ರ ಮೊನ್ನೆ ಸದಾನಂದ ಗೌಡರು ಏನಂದ್ರು, ಹೋಗಿ ಮನೆ ಬಾಗಿಲು ಕಾಯ್ದೆ ಅಪ್ಪ ಬಾಗಿಲೇ ತೆಗೆದಿಲ್ಲ ಅಂತ. ಹೌದಿಲ್ಲ? ರೇಣುಕಾಚಾರ್ಯ ಅವ್ರು ಏನಂತ ಇದಾರೆ, ಎಲ್ಲ ನಮ್ಮ ನಾಯಕರಿಗೆ ಕತ್ಲಲ್ಲಿ ಇಟ್ಬಿಟ್ಟು ಮಾಡಿದಾರಪ್ಪ, ನನಗೇನು ಗೊತ್ತಿಲ್ಲ. ಒಬ್ಬ ಮಾಜಿ ಮಂತ್ರಿಗಳು ಮುಖ್ಯಮಂತ್ರಿಗಳು ಸ್ಟೇಟ್ ಬಿಜೆಪಿ ಅಧ್ಯಕ್ಷರದೇ ಪರಿಸ್ಥಿತಿ ಹಂಗಿದೆ. ಯಡಿಯೂರಪ್ಪ ಅವರಿಗೆ ಪಾಪ ಪರಿಗಣಿಸಿಲ್ಲ ಅಂತ ಹೇಳ್ತಾ ಇದ್ರಲ್ಲ, ಕಡೆಗಣಿಸಿದಾರೆ ಅಂತ ಇವರೇ ಹೇಳ್ತಾ ಇರೋದು. ಪಾಪ ಅಸ್ತಿತ್ವ ಉಳಿಸ್ಕೊಳ್ಲಿಕ್ಕೆ ಏನಾದ್ರು ಮಾಡಿದ್ರೆ, ಇವ್ರು ಏನಾದ್ರು ಬಂದಿರಿ ಪ್ರೆಸ್ ಕಾನ್ಫರೆನ್ಸ್ ಏನಾದ್ರು ಮಾಡಿದ್ರೆ ನಾಳೆ ಅವ್ರ ಮಗನಿಗೆ ಏನಾದ್ರು ಮಾಡಬಹುದು ಅಂತ ಅಷ್ಟಕ್ಕೆ ಸೀಮಿತ ಇದ್ದಾರೆ. ಬೆಂಗಳೂರಿನಿಂದ ಮಂಗಳೂರುವರೆಗೆ, ಬೀದರ್ನಿಂದ ಚಾಮರಾಜನಗರದವರೆಗೆ, ನಿಮ್ಮ ಸುದ್ದಿ ನಿಮ್ಮದೇ ಭಾಷೆಯಲ್ಲಿ ಕರ್ನಾಟಕ ತಕ್ಕ.